रीमा ಏನ್ ಯೋಚನೆ ಮಾಡ್ತಿದ್ಯಾ ಗೊತ್ತಿದ್ಯಾ ನಿನಗೆ ಅವನು ಯಾರು ಅಂತ ಅವನು ಯಾರು ಅಂತ ಗೊತ್ತಿಲ್ಲ ದೇವ್ಯಾನಿ ಇದಕ್ಕ ಮೊದಲು ನೀನು ಅವನ ಎಲ್ಲಾದರ ನೋಡಿದ್ಯಾ ನಿನ್ ಫ್ರೆಂಡ್ ಸರ್ಕಲ್ ನಲ್ಲಿ ನಿಮ್ಮ ಮನೆ ಸುತ್ತಮುತ್ತ ಅಥವಾ ನೀನು ಇಲ್ಲದಾಗ ನಿನ್ನ ಜೊತೆ ಕೆಲಸ ಮಾಡೋರು ಯಾರಾದರೂ ಇಲ್ಲ ಅವನನ್ನ ಮುಂಚೆ ಎಲ್ಲೂ ನೋಡಿಲ್ಲ ಆದ್ರೆ ಅವನ ಮುಖ ಇನ್ನು ಯಾವತ್ತೂ ಮರೆಯಲ್ಲ ಅವನ ಕ್ರೂರವಾದ ಕಣ್ಣುಗಳು ನನ್ನ ಕಣ್ಮುಂದೆ ಇನ್ನು ಕರ್ತ ಆಗಿದೆ ನಿನ್ನೆ ಅವನನ್ನ ಇಲ್ಲೇ ನೋಡಿದೆ ಅಂತ ಹೇಳಿದ್ಯಲ್ಲ ಅವನ ಮತ್ತೆ ಇಲ್ಲೇನಾದರೂ ಕಾಣಿಸ್ಕೊಂಡ ಇಲ್ಲ ಡೈರೆಕ್ಟ್ ಕಣ್ಮುಂದೆ ಕಾಣಿಸ್ಕೊಂಡಿಲ್ಲ ಆದ್ರೆ ಇಡಿ ರಾತ್ರಿ ನನ್ನ ಕನಸಲ್ ಬಂದು ಕಾಡಿದಾನೆ ಋತ್ವಿಕ್ ಇವರನ್ನ ಡಿಸ್ಚಾರ್ಜ್ ಮಾಡ್ತಾ ಇದೀವಿ ಆದ್ರೆ ಪೂರ್ತಿ ಗುಣ ಆಗಬೇಕು ಅಂದ್ರೆ ಇನ್ನು ಸ್ವಲ್ಪ ದಿವಸ ಬೇಕಾಗುತ್ತೆ ಅಲ್ದೇ ಎನಿ ಟೈಮ್ ಇವರ ಜೊತೆ ಯಾರಾದರೂ ಇರಬೇಕಾಗುತ್ತೆ ಅದಕ್ಕೆ ನಮ್ಮೋರೇ ಒಬ್ಬ ನರ್ಸನ್ನ ನಿಮ್ಮನೆ ಕಳಿಸಿ ಕೊಡ್ತೀವಿ ನೋ ಸರ್ ಮನೆಗೆ ಯಾರು ಬರೋದು ಬೇಡ ನಮ್ಮ ಡ್ಯಾಡ್ನ ನಾನೇ ನೋಡ್ಕೋತೀನಿ ನೀವು ನೋಡ್ಕೊಳ್ಳೋದಕ್ಕೂ ನಮ್ಮ ನರ್ಸ್ ನೋಡ್ಕೊಳ್ಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅದು ಅಲ್ಲದೆ ನೀವು ನಿಮ್ಮ ಕೆಲಸ ಬಿಟ್ಟು 24 ಅವರ್ಸ್ ಇವರ ಜೊತೆ ಇರಕ ಆಗಲ್ಲ ಜೊತೆಗೆ ನಮ್ಮ ಪೇಷಂಟ್ ಕಂಪ್ಲೀಟ್ ಹುಷಾರಾಗುವವರೆಗೂ ಅವರನ್ನು ಕೇರ್ ಮಾಡಬೇಕಾಗಿದ್ದು ನಮ್ಮ ಜವಾಬ್ದಾರಿ ಆದರೆ ನಮ್ಮ ಮನೆಗೆ ಒಂದು ಹೆಣ್ಣು ಬರೋದಿರಲಿ ಹೆಣ್ಣಿನ ನೆರಳು ಕೂಡ ಬಿಳಬಾರದು ಅಂತ ಅನ್ಕೊಂಡಿದ್ದೀನಿ ನಾನು ಈ ವಿಷಯದಲ್ಲಿ ನನ್ನ ನಿರ್ಧಾರ ಬದಲಾಗಲ್ಲ ಹಠ ಮಾಡಬೇಡಿ ವೃತ್ತಿಕ್ ನಿಮ್ಮ ತಂದೆ ಜೀವಕ್ಕಿಂತ ನಿಮ್ಮ ಹಠನೇ ಮುಖ್ಯನಾ ಪರವಾಗಿಲ್ಲ ಬಿಡಿ ಡಾಕ್ಟರ್ ನಾನಾದರೂ ಇನ್ನು ಎಷ್ಟು ವರ್ಷ ಅಂತ ಬದುಕಿರ್ತೀನಿ ಅವನ್ನ ಫೋರ್ಸ್ ಮಾಡಬೇಡಿ ಓಕೆ ನನಗೆ ಇವರ ಹೆಲ್ತ್ ಗಿಂತ ಯಾವುದು ಮುಖ್ಯ ಅಲ್ಲ ಇವರ ಹೆಲ್ತ್ ಆಗೇ ಮಾಡ್ತೀನಿ ಗುಡ್ Excuse me. ಹೇಳಿ ಮೇಡಂ. ಇಲ್ಲಿ ಮತ್ತೊಬ್ರು ಇದ್ರಲ್ಲ ಅವರೆಲ್ಲಿ? ಗೊತ್ತಿಲ್ಲ ಮೇಡಂ. ನಾನು ಇವತ್ತಿಂದ ಹೊಸದಾಗಿ ಸೇರ್ಕೊಂಡಿದ್ದೀನಿ. ಹಾಗಿದ್ರೆ ಮೊದಲೇದವರನ್ನ ಕೆಲಸದಿಂದ ತೆಗೆದುಬಿಟ್ರಾ? ಏನೋ ಗೊತ್ತಿಲ್ಲ ಮೇಡಂ. ಮೋಸ್ಟ್ಲಿ ಅವನು ನನಗೆ ಫೇವರ್ ಮಾಡ್ದ ಅಂತ ಕೆಲಸದಿಂದ ತೆಗೆದುಬಿಟ್ರು ಅನ್ಸುತ್ತೆ. ಹಾರಿಬಲ್. ಮೇಡಮ್ ಕಾಫಿ? ಥ್ಯಾಂಕ್ ಯು. ಎಲ್ಲಿ ನಿಮ್ಮ ಬಾಸ್? ಇವತ್ತಿನ್ನೂ ಬಂದಿಲ್ಲ? ಇಲ್ಲ ಮೇಡಮ್, ಬಾಸ್ ಆಗ್ಲೇ ಬಂದಿದ್ದಾಯ್ತು. ಹೌದಾ? ಮತ್ತೆಲ್ಲಿ ಕಾಣಿಸ್ತಿಲ್ಲ ಮೇಡಮ್. ಇವತ್ತು ಹೊಸ ಪ್ರಾಜೆಕ್ಟ್ ಶೂಟ್ ಇದೆಯಲ್ಲ, ಅಲ್ಲಿಗೆ ಹೋಗಿದ್ದಾರೆ. ನಿಮ್ಗೆ ಹೇಳಿಲ್ವಾ ಮೇಡಮ್? ಅಯ್ಯಯ್ಯೋ, ನನಗೆ ಹೇಳಿದ್ರು. ನಾನು ಅವ್ರ ಜೊತೆಲಿ ಹೋಗೋಣ ಅನ್ನಷ್ಟಲ್ಲಿ ಅವ್ರು ಹೊರಟೋಗಿದ್ದಾರೆ. ಸರಿ, ನಾನು ಹೊರಡ್ತೀನಿ. Bangalore boys habali
ಎಕ್ಸ್ಕ್ಯೂಸ್ ಮೀ, ಮಾಡೆಲ್ಸ್ ಎಲ್ಲ ರೆಡಿ ಆದ್ರಾ? ಹಾ ಮೇಡಮ್, ರೆಡಿ ಆಗ್ತಾ ಇದಾರೆ. ಓಕೆ, ಇದನ್ನೆಲ್ಲ ಅಲ್ಲಿಟ್ಬಿಡಿ, ಅಲ್ಲಿರೋದೆಲ್ಲ ಈ ಕಡೆ ಇಡಿ. ಹಾ ಸರಿ ಮೇಡಮ್. ಹಾ, ಮತ್ತೆ ಲೈಟ್ನ ಸ್ವಲ್ಪ ರೈಟ್ ಮಾಡಿ, ಈ ಕಡೆ ಇನ್ನು ಸ್ವಲ್ಪ ಈ ಕಡೆ. ಹಾ ಫೈನ್. ಹಲೋ, ಯಾರು ನಿಮಗೆ ಕೆಲಸ ಮಾಡಕ್ಕೆ ಹೇಳಿದ್ದು? ನಾನೇ ಮಾಡಿದ್ದು. ಯಾಕೆ? ಇಲ್ಲಿ ಯಾರ್ಯಾರ ಕೆಲಸ ಏನಿದೆಯೋ ಅದನ್ನ ಅವರೇ ಮಾಡಬೇಕು. ಹಾಗೆಲ್ಲ ಯಾಕೆ, ಕೆಲಸ ಆಗೋದು ಮುಖ್ಯ ತಾನೇ? ಇಲ್ಲ, ಕೆಲವು ವಿಷಯಗಳಲ್ಲಿ ಅವರು ತುಂಬಾ ಪರ್ಟಿಕ್ಯುಲರ್. ಅವ್ರ ಟೇಸ್ಟ್ ಏನಂತ ನಂಗೆ ಗೊತ್ತು. ನೀವು ಯಾವಾಗಲೂ ಅವ್ರನ್ನ ಮೆಚ್ಚಕ್ಕೆ ಕೆಲಸ ಮಾಡ್ತೀರಾ, ನಿಮ್ ಟೇಸ್ಟ್ ಪ್ರಕಾರ ನಿಮಗನ್ಸಿದ ಹಾಗೆ ಕೆಲಸ ಮಾಡಿ. ಲುಕ್, ನಾನು ಈ ಕಂಪ್ನಿಲಿ ಸೀನಿಯರ್ ಫೋಟೋಗ್ರಾಫರ್, ನೀವು ನಿನ್ನೆ ಮೊನ್ನೆ ಬಂದವರು. ಕೆಲಸದ ಬಗ್ಗೆ ನೀವು ನಂಗೆ ಹೇಳ್ಕೊಡ್ಬೇಕಾಗಿಲ್ಲ. ಈ ಫೀಲ್ಡಲ್ಲಿ ತುಂಬಾ ಪಳಗ್ಬಿಟ್ಟಿದ್ದೀನಿ ನೋಡಿ. ನೀವಿಲ್ದೇನು ಇಷ್ಟು ವರ್ಷ ನೂರಾರು ಫೋಟೋಶೂಟ್ ಮಾಡಿದ್ದೀವಿ. ನಮಗೆ ಟ್ರೆಂಡ್ ಬಗ್ಗೆ, ಟೆಸ್ಟ್ ಬಗ್ಗೆ ಹೇಳ್ಕೊಡಕ್ ಬರ್ಬೇಡಿ. ನಿಮ್ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ. ಹೋಗಿ, ಮಾಡಲ್ಸ್ ರೆಡಿ ಆದ್ರ ನೋಡಿ. ನೋಡಿ, ಋತ್ವಿಕ್ ಅವರು ನಂಗೂ ಜವಾಬ್ದಾರಿ ಕೊಟ್ಟಿದ್ದಾರೆ. ನೀವಷ್ಟು ಕೇವಲವಾಗಿ ಮಾತಾಡಬೇಡಿ. ನಾಯನಾ, ಏನ್ ಗಲಾಟೆ ನಿಮ್ದು? ಗಲಾಟೆ ನಂದಲ್ಲ, ಇವ್ರದು. ಐ ನೋ ಹೀಸ್ ಅ ಸೀನಿಯರ್ ಫೋಟೋಗ್ರಾಫರ್. ಇವ್ರ ಕೆಲಸ, ಇವ್ರ ಟೇಸ್ಟ್ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನೆ ಮೊನ್ನೆ ಕೆಲ್ಸಕ್ಕೆ ಸೇರಿರೋ ನೀವು, ಇವ್ರಿಗೆ ಕೆಲಸ ಹೇಳ್ಕೊಡೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ನೋ ಮೋರ್ ಎಕ್ಸ್ಪ್ಲನೇಷನ್ಸ್. ಫಸ್ಟ್ ಡೇನೆ ಸೆಟ್ಗೆ ಅರ್ಧ ಗಂಟೆ ಲೇಟಾಗಿ ಬಂದಿರೋ ನೀವು ಇಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬಾರ್ದು. ಪ್ಲೀಸ್ ಬಿ ಇನ್ ಯೋರ್ ಲಿಮಿಟ್ಸ್ ಆ್ಯಂಡ್ ಗೆಟ್ ಔಟ್. ಗೆಟ್ ಔಟ್ ಅಂದ್ರೆ ಇಲ್ಲಿಂದ ಹೋಗ್ತಾ ಇರಿ ಅಂತ ಅರ್ಥ. ಇಂಗ್ಲಿಷ್ ಅರ್ಥ ಆಗತ್ತೆ ತಾನೆ? ಸೋಲೊಪ್ಕೊಂಡು ಹೋಗ್ಬಾರ್ದು. ನಾನ್ ತಪ್ಪು ಮಾಡಿದ್ರೆ ತಾನೇ ಹೋಗೋದು? ಇಲ್ಲ, ಐ ಪ್ರೂವ್ ಮೈಸೆಲ್ಫ್. ಎಕ್ಸ್ಕ್ಯೂಸ್ ಮೀ ಸರ್. ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೋದಾ? ವಿಷಯ ಅದೇ ಆದ್ರೆ ಐ ಡೋಂಟ್ ವಾಂಟ್ ಟು ಡಿಸ್ಕಸ್. ಅದಲ್ಲ, ಬೇರೆ ವಿಷಯ. ಮೊನ್ನೆ ನೀವು ಸೆಕ್ಯೂರಿಟಿನ ಕೆಲಸದಿಂದ ತೆಗೆದ್ರಲ್ಲ, ನಿನ್ನೆ ರಿಸೆಪ್ಷನಿಸ್ಟ್ನ ತೆಗೆದ್ರಿ, ಇವತ್ತು ನನ್ನೂ ಕಳಿಸ್ತಿದ್ದೀರಾ. ದಿನ ನೀವು ಒಬ್ಬೊಬ್ಬರನ್ನ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೆಲಸದಿಂದ ತೆಗೆದ್ರೆ ನಿಮ್ ಹತ್ರ ಯಾರು ಕೆಲಸ ಮಾಡ್ತಾರೆ? ಮಿಸ್ ನೈನಾ, ಯಾರು ಲೈಫಲ್ಲಿ ಅಚೀವ್ ಮಾಡಬೇಕು ಅನ್ಕೊಂಡಿರ್ತಾರೋ, ಯಾರು ಕೆಲಸದಲ್ಲಿ ಸಿನ್ಸಿಯರ್ ಆಗಿರ್ತಾರೋ, ಯಾರು ಯಾವುದೇ ಈಗೋ ಇಲ್ಲದೆ ತಮ್ಮ ತಪ್ಪನ್ನ ಒಪ್ಕೋತಾರೋ, ಅಂಥವ್ರು ನನ್ನ ಹತ್ರ ಕೆಲಸ ಮಾಡ್ತಾರೆ. ಯಾರು ಈಗೋನ ತೋರಿಸ್ತಾರೋ, ಯಾರು ಅರ್ಧಂಬರ್ಧ ತಿಳ್ಕೊಂಡಿರ್ತಾರೋ, ಯಾರು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾರೋ, ಅಂಥವ್ರು ಬಿಟ್ಟು ಹೋಗ್ತಾ ಇರ್ತಾರೆ ಅಷ್ಟೆ. ಅಂದ್ರೆ ನೀವ್ ಹೇಳ್ತಿರೋದು ತಪ್ಪಿದ್ರೂ ಅದನ್ನ ಪ್ರಶ್ನೆ ಮಾಡದೆ ಸುಮ್ನೆ ತಲೆ ಆಡಿಸ್ಕೊಂಡು ಕೆಲಸ ಮಾಡೋರು ನಿಮ್ಗೆ ಸಿನ್ಸಿಯರ್ ತರ ಕಾಣಿಸ್ತಾರೆ, ಒಬಿಡಿಯಂಟ್ ತರ ಕಾಣಿಸ್ತಾರೆ. ಅದೇ ಯಾರಾದ್ರೂ ಸ್ವಲ್ಪ ಪ್ರಶ್ನೆ ಮಾಡ್ಬಿಟ್ರೆ, ಆರ್ಗ್ಯೂ ಮಾಡ್ಬಿಟ್ರೆ, ಅವ್ರ ಲೈಫಲ್ಲಿ ಅಚೀವ್ ಮಾಡದೇ ಇರೋರು, ನೀಯತ್ತಿಲ್ದಿರೋರು ಅಲ್ವಾ? ಈ ಆರ್ಗ್ಯುಮೆಂಟ್ಸ್ಗಳೇ ನನಗೆ ಇಷ್ಟ ಆಗದೆ ಇರೋದು. ನಿಮ್ಗೊಂದು ಸಜೆಷನ್ ಕೊಡ್ಲಾ? ಏನು? ನಿಮ್ಮ ಹತ್ರ ಕೆಲಸ ಮಾಡಕ್ಕೆ ಮನುಷ್ಯರು ಬೇಕಿಲ್ಲ,
ಒಂದಿಷ್ಟು ಪ್ರಾಣಿಗಳನ್ನ ಇಟ್ಕೊಳ್ಳಿ, ಇಲ್ಲಾಂದ್ರೆ ಒಂದಿಷ್ಟು ರೋಬೋಟ್ಗಳನ್ನ ಇಟ್ಕೊಳ್ಳಿ. ಅವರು ನೀವು ಹೇಳ್ದಂಗೆಲ್ಲ ಕೇಳ್ಕೊಂಡಿರ್ತಾರೆ. ಮನುಷ್ಯರು ಸಹವಾಸ ನಿಮ್ಮಂತವ್ರಿಗಲ್ಲ.